ಜಗತ್ತು ಅಂದು ತುಂಬ ವಿಶಾಲವಾಗಿತ್ತು, ಇಂದು ತುಂಬ ಚಿಕ್ಕದಾಗಿದೆ ಎಂದು ನಾವು ಮಾತಾಡ್ತೀವಿ. ಆದರೆ ವಾಸ್ತವದಲ್ಲಿ ನೋಡಿದಾಗ ಮೊದಲು ಹೇಗಿತ್ತೋ ಇವಾಗಲೂ ಹಾಗೇ ಇದೆ. ಭೌತಿಕವಾಗಿ ಎಳ್ಳಷ್ಟು ಕೂಡ ಬದಲಾಗಿಲ್ಲ, ಆದರೆ ನಮ್ಮ ಮನಸ್ಥಿತಿಗಳು, ಆಚಾರ ವಿಚಾರಗಳು, ರಿವಾಜುಗಳು ಬದಲಾಗಿವೆ. ಏನೂ ಇಲ್ಲದ ಕಾಲದಲ್ಲಿ ಎಲ್ಲವೂ ಇದ್ದಂತೆ ಖುಷಿ ಪಡ್ತಿದ್ವಿ ನಾವು. ಇಂದು ಎಲ್ಲವೂ ಇದ್ದು ಅಂದಿನ ಸಂತೋಷವನ್ನು ಕಾಣ್ತಿಲ್ಲ. ಮನಸ್ಸುಗಳ ನಡುವೆ ಏನೋ ಕಸಿವಿಸಿ, ಮನಗಳಲ್ಲಿ ಏನೋ ಗಲಿಬಿಲಿ, ಎಲ್ಲ ಖಾಲಿ ಖಾಲಿ. ಅಮ್ಮ ಕಟ್ಟಿದ ಅನ್ನದ ಉಂಡೆ, ಅಪ್ಪ ತಂದ ಹೊಸ ಹೊಸ ಬಟ್ಟೆ, ಅಕ್ಕ ಕೊಟ್ಟ ಆಟದ ಸಾಮಾನು, ಅಜ್ಜ ತಿನ್ನಿಸಿದ ಮಿಠಾಯಿ, ಅಜ್ಜಿ ಹೇಳಿದ ಕತೆಗಳು ಇಂದು ಏಕೋ ಮಾಯವಾಗಿ ಹಾಳು ನೆನಪುಗಳು ಮೆದುಳಲ್ಲಿ ಕೊರೆಯುತ್ತಿವೆ. ಬಣ್ಣ ಬಣ್ಣದ ಬುಗುರಿಗಳಿಲ್ಲ, ಗಾಳಿಪಟ ಇಲ್ಲ, ಗೋಲಿಗುಂಡುಗಳಿಲ್ಲ, ಗಿಲಿದಾಂಡುಗಳಿಲ್ಲ. ಅವುಗಳೆಲ್ಲ ಒಂದು ಸಣ್ಣ ಮೊಬೈಲಿನ ಕಿರು ಬೆರಳಲ್ಲಿ ಸಿಕ್ಕಿ ನೆರಳಾಡುತ್ತಿವೆ. ಅಂದು ಚಿಕ್ಕ ಕಾರ್ಯಕ್ರಮ ಮಾಡಿದರೂ ಎಲ್ಲರೂ ಸೇರುತ್ತಿದ್ದೆವು ನಾವು. ಇಂದಿನ ಒತ್ತಡದ ಬದುಕಿನಲ್ಲಿ ಸತ್ತಾಗ ಕೂಡ ಸೇರಲು ಸಾಧ್ಯವಾಗುತ್ತಿಲ್ಲ. ಮೇಲಾಗಿ ಈ ಹಾಳಾದ ಕೊರೋನಾ ಬೇರೆ. ಮೊದಲೆಲ್ಲ ಅಪ್ಪನಿಗೆ ಚಿಕ್ಕ ಪಗಾರು, ಆದರೂ ಮನೆಗೆ ಮೂಟೆಗಟ್ಟಲೆ ತಿಂಡಿ ತಿನಿಸುಗಳು ಇರುತ್ತಿದ್ದವು. ಇಂದು ಮೂಟೆ ತುಂಬ ಹಣವಿದೆ, ಆದರೆ ಬೊಗಸೆಯಷ್ಟು ತಿನಿಸುಗಳು. ಅವುಗಳಿಗೆ ಸಿಗುವ ಆನಂದವು ಬೊಗಸೆಯಷ್ಟೇ. ಯಾಕೆಂದರೆ ಅದರಲ್ಲಿ ಸಕ್ಕರೆ ಇದೆ, ಆದರೆ ಪ್ರೀತಿ, ಸಿಹಿಯಾದ ಭಾವನೆಗಳೇ ಇಲ್ಲ. ನಾವು ಚಿಕ್ಕವರಿದ್ದಾಗ ಇದ್ದ ಎಲ್ಲ ಖುಷಿ, ಸಂಭ್ರಮ, ಹಬ್ಬ ಹರಿದಿನಗಳು ಇಂದು ತಲೆ ಎತ್ತಿ ನಿಂತ ಒತ್ತಡದ ಬದುಕಿನಿಂದಾಗಿ ಎಲ್ಲವೂ ಮೂಲೆಗುಂಪು ಮಾಡಿದ್ದೇವೆ. ಟಿವಿ, ಮೊಬೈಲ್, ವಾಟ್ಸಪ್, ಫೇಸ್ಬುಕ್, ವಿಡಿಯೋ ಗೇಮ್ ಇವುಗಳದ್ದೇ ಹಾವಳಿಯಾಗಿವೆ. ವಿಜ್ಞಾನ ನಮಗೆ ಜ್ಞಾನವನ್ನು ಕಲಿಸಬಹುದೇ ಹೊರತು ಸಂಸ್ಕಾರವನ್ನಲ್ಲ. ಆದ್ದರಿಂದ ನಾವು ಹೊಸ ಹೊಸ ತಂತ್ರಜ್ಞಾನಗಳನ್ನು ಕಲಿಯುವುದರ ಜೊತೆಗೆ ಹಳೆಯ ಸಂಪ್ರದಾಯಗಳನ್ನು, ಆಚಾರ ವಿಚಾರಗಳನ್ನು ಪಾಲಿಸಬೇಕು. ಆಗ ಮಾತ್ರ ನಮ್ಮ ದೇಶ, ನಮ್ಮ ನಾಡು, ಮನಸ್ಸುಗಳು ಶುದ್ಧವಾಗಲು ಸಾಧ್ಯ. ಸಂಬಂಧಗಳು ವಜ್ರದಷ್ಟೇ ಗಟ್ಟಿಯಾಗಿ, ಜೇನಿನಂತೆ ಸಿಹಿಯಾಗಲು ಸಾಧ್ಯವಾಗುವುದು. ನನ್ನ ಪ್ರೀತಿಯ ಸ್ನೇಹಿತರೆ, ವಸ್ತುಗಳನ್ನು ಬಳಸಿ ಮನುಷ್ಯರನ್ನು ಪ್ರೀತಿಸಿ, ಜ್ಞಾನವನ್ನು ಎಚ್ಚರಿಸಿ, ತಪ್ಪುಗಳನ್ನು ಮನ್ನಿಸಿ, ಪುಸ್ತಕಗಳನ್ನು ತಿರುಗಿಸಿ, ಭಾವನೆಗಳನ್ನು ಗೌರವಿಸಿ, ಸಂಪತ್ತನ್ನು ವೃದ್ಧಿಸಿ, ಸಂಸ್ಕಾರವನ್ನು ರೂಢಿಸಿ, ಸಂಸ್ಕೃತಿಯನ್ನು ಬಿಂಬಿಸಿ, ದೇಶವನ್ನು ಬೆಂಬಲಿಸಿ, ದುಷ್ಟರನ್ನು ಸಂಹರಿಸಿ, ಸಮಾಜವನ್ನು ರೂಪಿಸಿ, ಕಾಯಕವನ್ನು ಕಲಿಸಿ, ವೃತ್ತಿ ಧರ್ಮವನ್ನು ಪಾಲಿಸಿ, ಅಂಧಕಾರವನ್ನು ಅಳಿಸಿ, ಆನಂದವನ್ನು ತುಂಬಿಸಿ, ಜ್ಞಾನ ಜ್ಯೋತಿಯನ್ನು ಬೆಳಗಿಸಿ, ಅನಕ್ಷರತೆಯನ್ನು ಹೋಗಲಾಡಿಸಿ, ಮಕ್ಕಳನ್ನು ಓದಿಸಿ, ಮಮಕಾರವ ತೋರಿಸಿ, ಮಕರಂದವನ್ನು ಸೇಕರಿಸಿ, ಅಹಂಕಾರವನ್ನು ತುಳಿಸಿ, ಹೊಸ ಆಲೋಚನೆಗಳನ್ನು ತಿಳಿಸಿ, ಕಷ್ಟಗಳನ್ನು ಸಹಿಸಿ, ಮೌಲ್ಯಗಳನ್ನು ಬೆಳೆಸಿ, ಮೌಢ್ಯಗಳನ್ನು ಅಳಿಸಿ, ಸಂತೋಷವನ್ನು ಅನುಭವಿಸಿ, ಮುಕ್ತಿಯನ್ನು ಸಂಭ್ರಮಿಸಿ, ಸುಖವೋ ದುಃಖವೋ ಸವಿಯಬೇಕು. ಬಾಳ ಬುತ್ತಿಯ ಸುಖವೋ ದುಃಖವೋ ಸವಿಯಬೇಕು. ಬಾಳ ಬಂಡಿಯ ಗಾಳಿಯ ಸವಿಯಬೇಕು. ಜೀವನದ ಜೇನನ್ನು ಸವೆದು ಸೇರೋಣ ಮಣ್ಣನು. ಸವೆದು ಏರೋಣ ಬಾಳ ತೇರನು. ಸವೆದು ಉಳಿಸೋಣ ನಮ್ಮವರ ಹೆಸರನು.